नमस्कार स्नेहितरे, वेलकम टू सक्सेस टू ब्यूटी चैनल स्वागत स्नेहितरे। नम चल यार सब्सक्राइब आगे अरे सब्सक्राइब आ रही बाजूर बेल बटन क्ली एस एस सी जी डी ओल्ड क्वेश्चन पेपर सॉल्व मत स्ने एस एस सी जी डी प्रीवियस क्वेश्चन पेपर सॉल्व मतदे ओके जनवरी मत फेब्रवरी आगे क्वेश्चन पेपर सॉल्व मतदेन रही अब वर्ष अरे एर सवि इपत्मूर आगे क्वेश्चन पेपर सॉल्व मतदेन रही ओके स्टार्ट स्ने ओके नोट्री वन क्वेश्चन ऐसा नोड़ी स्न इोड़ी प्रति आर एंटू हनरु इपत् संख्य कलिय फलितांश संख्य अनुपात कलयल संख्य स्नेंत ओके कलयल संख्य यूंतर नोड़ी आर एंटू हनरु इपत् संख्य कलिय अरे यहा संख्य कल नम ग नेक्स्ट फलितांशद संख्य अनुपात अंत ओके अनुपात नो इंड स्न अनुपात ए अनुपात बी बरद ए भागले बी बी रीति बरद ओके नेक्स्ट नोड़ी इन उदाहरण तोदा बी अनुपात सी बरद बी अपान सी बरद स्न ओके नोड़ी आर एंटू हनरु इपत् को ओके संख्य कलिय संख्य अंत गन नमग आर अंदर आर माइनस एक्स यहा संख्य गल एक्स इटोती नेक्स्ट अपान एंटू को एंटू माइनस एक्स इजल टू अनुपात अंत को स्ने नेक्स्ट हनरु माइनस एक्स अपान इपत् माइनस एक्स ओके इपत् माइनस एक्स क्रॉस मल्टिप्लिकेशन ओके गुणाकार नेक्स्ट इवेर गुणाकार रही ओके नोड़ी आर मै आर माइनस एक्स इंटू इपत् माइनस एक्स इजल टू एंटू माइनस एक्स ब्रकेट हनरु माइनस एक्स ओके नोड़ी फस्ट आर आर इवेर गुणाकार फस्ट आमेल एक्स मत इवेर गुणाकार ओके नोड़ी आर इवेर गुणाकार आर इपत् नूरा इपत् ओके नेक्स्ट आर माइनस एक्स अंदर आर इंटू एक्स अंदर आर आर एक्स आगत रही ओके आर एक्स माइनस माइनस बरतनी ओके नेक्स्ट वो मुगित रही ओके नेक्स्ट माइनस एक्स तक माइनस एक्स माइन माइनस एक्स इंटू इपत् माइनस इपत् एक्स आगत रही नेक्स्ट माइनस इंटू माइनस प्लस एक्स इंटू एक्स एक्स स्क्वायर इजल टू इत मुगित रही भाग ओके नेक्स्ट यह कड़े नोड़ी हनर्टे तोबार नेक्स्ट एंटू माइनस एक्स अंदर एट एक्स आगत रही नेक्स्ट नेक्स्ट माइनस एक्स इंटू हनर माइनस हनरु एक्स रे नेक्स्ट माइनस इंटू माइनस प्लस एक्स इंटू एक्स एक्स स्क्वायर इष्टेल इतने बरत अंदर ओके नेक्स्ट नोड़ो इवे नोड़ी नूरा इपत् नूरा इपत् ओके यह भाग इतने कड़े तक बरोण कड़े तक बंद्रे प्लस माइनस आगत माइनस प्लस आगत ओके नेक्स्ट नोड़ी तोबार कड़े बंद माइनस तोबार आगत रे नेक्स्ट माइनस एक्स माइनस एक्स इू माइनस एट एक्स प्लस एट एक्स आगत रही नेक्स्ट माइनस इपत् एक्स रे माइनस इपत् एक्स नेक्स्ट यह हनर् एक्स कड़े बंद प्लस हनर् एक्स आगत रही नेक्स्ट प्लस एक्स स्क्वेर प्लस एक्स स्क्वेर इ प्लस एक्स स्क्वेर कड़े बंद माइनस एक्स स्क्वेर आगत रही ओके नेक्स्ट नोड़ी नूरा इपत् तोबार होद्रे नूरा इपत् तोबार होद्रे इपत्नाक बरत स्न नेक्स्ट माइनस इोड़ माइनस इंटू माइनस प्लस माइनस इंटू माइन प्लस इंटू माइनस माइनस अदर दौड़ चिन्ह प्लस प्लस इकिले ओके नेक्स्ट एंट्रे आरोप एर एक्स उड़ीत स्न नेक्स्ट दौड़ चिन्ह यादर दौड़ चिन्ह माइनस अरे प्लस इंटू माइनस माइनस मे इपत् हनर एंटू एक्स उड़ीत स्न नेक्स्ट यह प्लस एक्स एक्स स्क्वेर मत माइनस एक्स स्क्वेर एर कैंसल आगता रही ओके नेक्स्ट नोड़ी इपत्नाक इपत्नाकु प्लस एंटू इोड़ी प्लस इंटू माइनस एगत रही प्लस इंटू माइनस माइनस आगत अब दौड़ चिन्ह माइनस माइनस इन इले प्लस इंटू माइनस माइनस अरे एंट्रे एर आर एक्स उड़ीत स्न नेक्स्ट नोड़ी इपत्नाकु माइनस आर एक्स इजल टू आ कड़े तक प्लस आर एक्स आगत रही ओके नेक्स्ट इंदगे मत नोड़ी आर एक्स इजल टू इपत्नाकु
एक्स इजल टू इपत्नाकु अपन आर आगत स्ने आर दिन के बरतरे आर वे आर नाकले इपत्नाकु अरे एक्स इजल टू एस्तर नम्बर नाकु बर स्ने ओके सर आंसर अस्ट्रे नाकु इटा नौ सर आंसर नाकु वन सर आंसर अस्टर नाकु बरत स्ने ओके सर आंसर नाकु बरत स्ने ओके अर्थ आगदेन स्ने भाई ईजी आगे हेकोटेन इन फुल स्पीडी ऐखान ओके नेक्स्ट क्वेश्चन नोड़ो एरने क्वेश्चन हमें क्या नोड़ी प्रकाशवर अपस्ट्रीमन गंटे मूवते किलोमीटर मत डौन स्ट्रीमन नल्वत्नाकु किलोमीटर पर् गंटे वेगदली ईजबल प्रस्तुत वेग एस्ट क्या स्ने ओके अपस्ट्रीम मत डौन स्ट्रीम ओके अपस्ट्रीम हिंगा स्ने गंटे मूवते किलोमीटर होगा नेक्स्ट ಗಂಟೆಗೆ 32 ಕಿಲೋಮೀಟರ್ ಹೋಗುತ್ತೆ ನೆಕ್ಸ್ಟ್ ಡೌನ್ ಸ್ಟ್ರೀಮ್ ಹೆಂಗ ಬರುತ್ತೆ ಸ್ನೇಹಿತರೆ ಇದು 44 ಕಿಲೋಮೀಟರ್ 44 ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಬರುತ್ತೆ ಓಕೆ ಅವನು ಈಜಬಲ್ಲರ ಪ್ರಸ್ತುತ ವೇಗ ಎಷ್ಟು ಅಂತ ಹೇಳ್ತಾನೆ ಓಕೆ ಪ್ರಸ್ತುತ ವೇಗ ಕೇಳಿದಂತಂದ್ರೆ 44 - 32 / 2 ಓಕೆ 44 ರಲ್ಲಿ 32 ಹೋದ್ರೆ ಎಷ್ಟು 44 ರಲ್ಲಿ 32 ಹೋದ್ರೆ 12 ಇಲ್ಲಿ ನೋಡಿ 44 ರಲ್ಲಿ 32 ಹೋದ್ರೆ 4 ರಲ್ಲಿ 2 ಹೋದ್ರೆ 2 4 ರಲ್ಲಿ 3 ಹೋದ್ರೆ 1 ಎಷ್ಟು ಉಳಿತಿರ ಇದು 12 अपॉन 2 2 ಅಂದ್ರೆ 2 ಆರ್ಲಿ 12 ಎಷ್ಟು ಬರುತ್ತೆ ಇದು 6 ಕಿಲೋಮೀಟರ್ ಪರ್ ಅವರ್ 6 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹೋಗ್ತಾನೆ ಅಂತ ಓಕೆ ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮೂರನೇ ಸರಿಯಾದ ಉತ್ತರ 6 ಕಿಲೋಮೀಟರ್ ಪರ್ ಅವರ್ ಓಕೆ ओके नेक्स्ट क्वेश्चन नोड़ो ओके नोड़ी मूरने क्वेश्चन हमें क्या नोड़ी इबर अभ्यर्थी नदी चुनाव में 70% मतलब पड़ा अभ्यर्थियों 16,000 मतलब बहुमत चुनायितर चुनायितर विजेते अभ्यर्थिय परवा चलवण मतलब संख्य एस्टुअन ओके नोड़ी इबर अभ्यर्थी ಚುನಾವಣೆಯಲ್ಲಿ 70% ಮತಗಳನ್ನು ಪಡೆದ ಅಭ್ಯರ್ಥಿಯು ಇಲ್ಲಿ ನೋಡಿ ಟೋಟಲ್ 100 ಮತಗಳು ಇರ್ತವ ಅಂತ ಅನ್ಕೊಳ್ಳಿ ಓಕೆ ನೆಕ್ಸ್ಟ್ 70% ಮತಗಳನ್ನು ಪಡೆದ ಅಭ್ಯರ್ಥಿಗಳು ಬಹುಮತನ ಚುನಾಯಿತ ಆಗಿರ್ತಾರೆ ಅಂತಂದ್ರೆ ಒಬ್ಬ 70% ಮತಗಳು ತಗೊಂಡಿರ್ತಾನೆ ಓಕೆ ಎಷ್ಟು 70% ಮತಗಳು 70% ಮತಗಳು ಇವನ್ ತಗೊಂಡಿದ್ದಾನೆ ಅಂತಂದ್ರೆ ಸೋತವನು ತಗೊಂಡಿರ್ತಾನೆ ಸೋತವನು 30% ಮತಗಳನ್ನು ತಗೊಂಡಿರ್ತಾನೆ ಓಕೆ 100ಕ್ಕೆ 30% ಸೋತವನು ತಗೊಂಡ್ರೆ ಗೆದ್ದವನು 70% ಮತಗಳನ್ನು ತಗೊಂಡಿರ್ತಾನೆ ಓಕೆ ನೆಕ್ಸ್ಟ್ ನೋಡಿ ಚುನಾವಣೆಯಲ್ಲಿ ಅಭ್ಯರ್ಥಿಯು 14 ಮತಗಳ ಅಂತರದಿಂದ ಚುನಾಯಿತರಾಗುತ್ತಾರೆ ಅಂತ ಇವರು ಅಂತರದಿಂದ ಅಂದ್ರೆ 20 70 ಮತ್ತು 30 ಡಿಫರೆನ್ಸ್ ಎಷ್ಟು 40 ಅಂತರ ಎಷ್ಟಾದರೆ 16,000 ಮತಗಳು ನೆಕ್ಸ್ಟ್ ಏನು ಕೇಳಿದ ನೋಡಿ ಅವ ವಿಜೇತ ಅಭ್ಯರ್ಥಿಯ ಪರವಾಗಿ ಚಲಾವಣೆಯಾದ ಮತಗಳ ಸಂಖ್ಯೆ ಎಷ್ಟು ಅಂತಂದ್ರು ಕಿ ವಿಜೇತ ಅಭ್ಯರ್ಥಿ ಯಾರಲ್ಲಿ 70% ಮತಗಳು ತಗೊಂಡವ ವಿಜೇತ ಅಭ್ಯರ್ಥಿಗಳು ಅಂದ್ರೆ 70% ಅಭ್ಯರ್ಥಿ ಮತಗಳು ಪಡೆದವನು ಅವನ ಮತಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ ಓಕೆ ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು ಈಗ ಇಲ್ಲಿ ನೋಡಿ 70 16,000 ಅಪಾನ್ 40% ಓಕೆ ನೆಕ್ಸ್ಟ್ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ ನೆಕ್ಸ್ಟ್ 4 ಒಂದ್ಲೇ 4 4 ಲೇ 16 ಮುಂದಗಡೆ 3 ಸೊನ್ನೆನ 3 ಸೊನ್ನೆ ಇಡೋಣ ಎಷ್ಟು ಆಗುತ್ತೆ ರೀ ಇದು 7 4 ಲೇ 28 ಮುಂದಗಡೆ 3 ಸೊನ್ನೆ 1 2 3 ಎಷ್ಟು ಐತ್ರಿ 28,000 ಮತಗಳು ತಗೊಂಡಿದ್ದಾನೆ ಸ್ನೇಹಿತರೆ ಅವನು ಓಕೆ ಸರಿಯಾದ ಆನ್ಸರ್ 28,000 ಲೇ ಕೊಟ್ಟಿದ್ದಾರೆ ನೋಡಿ 4ನೇ ಸರಿಯಾದ ಉತ್ತರ 28,000 ओके सर आंसर अस्ट 28,000 मतलब ओके ओके नेक्स्ट क्वेश्चन नोड़ी इेन मतलब केल बदले विजेता अभ्यर्थी केल बदले मतलब संख्य केद्रे 100% इटकोंडु माड्तिद्दे इल्ली 100% इटकोंडु माड्तिद्दे नावु ओके अवनु विजेता अभ्यर्थी मतलब केळिदनरे विजेता अभ्यर्थी मतलब अंद्रे 70% इटकोंडु माडबेकु ओके ಅವ 100 ಒಟ್ಟು ಮತಗಳ ಸಂಖ್ಯೆ ಕೇಳಿದಂದ್ರೆ 100% ಇಟ್ಕೊತಿದ್ದೆವು ಓಕೆ ಓಕೆ ನೆಕ್ಸ್ಟ್ ಕ್ವೆಶ್ಚನ್ ನೆಕ್ಸ್ಟ್ ಕ್ವೆಶ್ಚನ್ ಹೋಗೋಣ ಸ್ನೇಹಿತರೆ ಈಗ ಇಲ್ಲಿ ನೋಡಿ 4ನೇ ಕ್ವೆಶ್ಚನ್ ಅಲ್ಲಿ ಏನು ಕೇಳಿದೆ ಅಂದ್ರೆ ಸಿಂಪ್ಲಿಫೈ ಮಾಡೋದನ್ನ ಕೇಳಿದೆ ನೋಡಿ ಸ್ನೇಹಿತರೆ ಇಲ್ಲಿ ದ ವ್ಯಾಲ್ಯೂ ಆಫ್ 7 3 21 6
पूर्णांक आर अंश कोटिदन रही सिंप्लीफाई मोड़ोद्रे मुरले इपत् आर इपत् बैले इपत् प्लस आर अरे इपत् बैत रही नेक्स्ट भागाकार भागाकार ईदे मूव भागले ऐस्ट इंटू मूर आर वो बैर भागाकारक भागाकार ईदले इपत् प्लस इपत् भागले नाकु आगत ओके फस्ट भागाकार मोदे इपत् भागले भागाकार गुणाकार ऐ भागले मूव उल्टा आगत स्ने व्यतक्रम आगत नेक्स्ट इंटू ऐ बर भागाकार मत गुणाकार नाकू भागले इपत् ओके नोड़ी ईलू कैनसल आगत नेक्स्ट मुरबे इपत् वर डयट होगा नोड़ी वे इपत् वाकले मूव नेक्स्ट ईनाकु कैनसल आगत नेक्स्ट मुरे इपत् कैनसल आगत ओके नेक्स्ट ऐन उड़ीत रही मेलगडे वो उतरे केड़गे एर उत स्ने ओके उत सर आंसर एस्ट वन बै टू वन बै टू आंसर आगे ओके सर आंसर इटा नौ वन एर सर आंसर आगे ओके वन बै टू आंसर आगे स्ने के ओके नेक्स्ट क्वेश्चन रही ओके नोड़ी ईदने क्वेश्चन ऐं कहार नोड़ी उमेश रमेश क्रम इपत् इपत् दिन किलस पूर्णगोलिसबहुदु उमेश आरंभिसि पर्याय दिन किलस एष्टु दिन कामगारी पूर्णगोळ्ळलिदे अंत केळिदनि ओके पर्याय दिन बेरे लेक्क माडबेकागुत्ते स्नेहितरे ओके इल्लि नोड्रि इल्लि फस्ट् नोड्रि उमेश रमेश उमेश रमेश एष्टु उमेश इपत् दिन रमेश इपत् दिन ओके इवरिबरद ಒಟ್ಟು ಕೆಲಸ ಎಷ್ಟು ಆಗುತ್ತೆ ಅಂದ್ರೆ ಲಸ ಮಾಡಬೇಕು ರೀ ಒಟ್ಟು ಕೆಲಸ ಬೇಕಂದ್ರೆ ಲಸ ಮಾಡಬೇಕು 21 28 ಲಸ ಎಷ್ಟು ಆಗುತ್ತೆ 3 7 21 3 ಅಲ್ಲಿ 2 ಅಲ್ಲಿ ಹೋಗುತ್ತೆ ನೋಡಿ ಇದು 2 ಅಲ್ಲಿ 21 ಗೆ 21 2 14 ಅಲ್ಲಿ 28 ಮತ್ತೆ 3 ಅಲ್ಲಿ 3 7 21 14 ಗೆ 14 ನೆಕ್ಸ್ಟ್ ಅಲ್ಲಿ 7 ಅಲ್ಲಿ 7 2 ಅಲ್ಲಿ 14 ನೆಕ್ಸ್ಟ್ 2 ಅಲ್ಲಿ 1 1 ಓಕೆ ಎಷ್ಟಾಗುತ್ತೆ ನೋಡಿ ಇದು 7 2 14 14 3 42 42 2 84 84 ಲಸ ಬತ್ರೆ ಅಂದ್ರೆ ಒಟ್ಟು ಕೆಲಸ ಎಷ್ಟು 84 ರೀ ಇದು ಒಟ್ಟು ಕೆಲಸ 84 ಬತ್ರೆ 28 ಎಷ್ಟು 84 ರೀ 28 3 84 21 4 84 ಓಕೆ ಇಲ್ಲಿ ನೋಡಿ 28 ಇಂಟು 3 ಮಾಡಿದಾಗ 3 8 24 3 2 6 2 8 28 3 84 ಆಗುತ್ತೆ ರೀ ಇದು ನೆಕ್ಸ್ಟ್ 21 4 84 ಓಕೆ ಇದು ಉಮೇಶ್ ಅಂದ ಯೂನಿಟ್ ರೀ ಇದು ರಮೇಶ್ ಅಂತ ಯೂನಿಟ್ ಓಕೆ ಅವನು ಕೇಳಿದನು ಉಮೇಶ್ ಅವರಿಂದ ಆರಂಭಿಸಿ ಉಮೇಶ್ ಅಂದ ಇವರಿಂದ ಆರಂಭಿಸಿ ಇವರಿಂದ ಆರಂಭಿಸಿ ಪರೇ ದಿನದಲ್ಲಿ ಕೆಲಸ ಮಾಡುತ್ತಾರೆ ಯಾಕಂದ್ರೆ ಒಬ್ಬರಾಗ ಪರೇ ದಿನ ಅಂತ ಹೆಂಗ ಅಂತಂದ್ರೆ ಒಂದು ಒಬ್ಬರಾಗ ಅಂದ್ರೆ ಒಬ್ಬರು ಕೆಲಸ ಮಾಡುತ್ತಾರೆ ಅಂದ್ರೆ ಫಸ್ಟ್ ಯಾರು ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಉಮೇಶ್ ಅವರು ಸ್ಟಾರ್ಟ್ ಮಾಡುತ್ತಾರೆ ಓಕೆ ಉಮೇಶ್ ಅವರಿಂದ ಆರಂಭಿಸಿ ಉಮೇಶ್ ಅಂದ್ರೆ 3 ಫಸ್ಟ್ ಗೆ 3 ಅದರ ಯೂನಿಟ್ 3 ಆಗನೆ ಆಮೇಲೆ 4 ಓಕೆ ಪರ್ಯಾಯ ದಿನಗಳಲ್ಲಿ ಒಬ್ಬರವರಾಗನೆ ಒಬ್ಬರು ಒಂದಿನ ಒಂದಿನ ಉಮೇಶ್ ಮಾಡ್ತಾರೆ ಒಂದಿನ ರಮೇಶ್ ಮಾಡ್ತಾರೆ ಓಕೆ ನೆಕ್ಸ್ಟ್ 3 4 3 4 ಫಸ್ಟ್ ಉಮೇಶ್ ಆಮೇಲೆ ರಮೇಶ್ ಉಮೇಶ್ ರಮೇಶ್ ಉಮೇಶ್ ರಮೇಶ್ ಉಮೇಶ್ ರಮೇಶ್ ಉಮೇಶ್ ರಮೇಶ್ ಒಟ್ಟು ಟೋಟಲ್ 84 ದಿನ ಆಗಬೇಕು ಓಕೆ ನೆಕ್ಸ್ಟ್ ಉಮೇಶ್ ರಮೇಶ್ ಉಮೇಶ್ ರಮೇಶ್ ಓಕೆ ಎಷ್ಟು ಆಗುತ್ತೆ ನೋಡಿ ಇದು ಎಷ್ಟು ಆಗುತ್ತೆ ನೋಡಿ 4 3 7 ಆಗುತ್ತೆ ರೀ ಇದು 7 ಆಗುತ್ತೆ ಇದು 7 7 ಏಳು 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 ಒಂದು ಏಳು ಏಳು ಎರಡು ಹದಿನಾಲ್ಕು ಏಳು ಮೂರು ಇಪ್ಪತ್ತೊಂದು ಏಳು ನಾಲ್ಕು ಇಪ್ಪತ್ತೆಂಟು ಏಳು ಐದು ಮೂವತ್ತೈದು ಏಳು ಆರು ನಲವತ್ತೆರಡು ಏಳು ನಲವತ್ತೊಂಬತ್ತು ಏಳು ಎಂಟು ಐವತ್ತಾರು ಏಳು ಒಂಬತ್ತಲೆ 63 ಏಳು ಹತ್ತಲೆ 70 ಏಳು ಹನ್ನೊಂದು ಏಳು ಹತ್ತು ಇಲ್ಲಿಗೆ 70 ರೀ ಇದಕ್ಕೆ 70 ರೀ ನೆಕ್ಸ್ಟ್ ಇಲ್ಲಿಗೆ 77 ಆಗತ್ತೆ ರೀ ನೆಕ್ಸ್ಟ್ 84 ಬರಬೇಕು ಇನ್ನೊಂದು ತೊಗೋಬೇಕು ಈಗ ಓಕೆ ಈ 84 ದಿನ ಆಯ್ತು ರೀ ನಮಗೆ ಓಕೆ ಇಲ್ಲಿ ನೋಡ್ರಿ 7 7 2 14 7 3 21 7 4 28 7 5 35 7 6 42 7 7 49 7 8 56 7 9 63 7 10 70 7 11 77 7 12 84 ಓಕೆ 7 12 84 ಅಂದ್ರೆ 84 ದಿನ ಒಟ್ಟು ಕೆಲಸ ಎಷ್ಟು ರೀ 84 ದಿನ ಟೋಟಲ್ ಎಷ್ಟು ದಿನ ಆಗುತ್ತೆ ಅಂತ ನೋಡ್ಬೇಕು ನಾವೀಗ ಓಕೆ ಇದು ಒಂದು ದಿನ
ಎರಡು ದಿನ ಫಸ್ಟ ಉಮೇಶ್ರಿಂದ ಸ್ಟಾರ್ಟ್ ಆಗಿರ್ತದೆ ರೀ ಇದು ಉಮೇಶಿಂದ ಸ್ಟಾರ್ಟ್ ಆಗಿರ್ತದೆ ಉಮೇಶಿಂದ ಸ್ಟಾರ್ಟ್ ಆಗಿರ್ತದ ಮೇಲೆ ಒಂದು ಎರಡು ದಿನ ಮೂರು ದಿನ ನಾಲ್ಕು ದಿನ ಐದು ದಿನ ಆರು ದಿನ ಏಳು ದಿನ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನ ತಗೋತಾರೆ ಕೆಲಸ ಮಾಡ್ಬೇಕು ಅಂದರೆ ಟೋಟಲ್ ಕೆಲಸ ಮಾಡ್ಬೇಕಂದ್ರೆ ಇಪ್ಪತ್ನಾಲ್ಕು ಡೇಸನ್ನು ತೊಗೋತಾರೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಡೇಸ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರಿಯಾದ ಆನ್ಸರ್ ಟ್ವೆಂಟಿ ಫೋರ್ ಡೇಸ್ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ನಾಲ್ಕನೇದಾಗುತ್ತೆ ಸ್ನೇಹಿತರೆ ಇದು. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಹೆಂಗೆ ಕೇಳಿದ್ದಾರೆ ನೋಡ್ರಿ ಆರನೇ ಕ್ವಶನ್. ಇಪ್ಪತ್ತು ಪರ್ಸೆಂಟೇಜ್, ಐದು ಪರ್ಸೆಂಟೇಜ್ ಮತ್ತು ಎರಡು ಪರ್ಸೆಂಟ್ರ ಮೂರು ಸತತ ರಿಯಾಯಿತಿಗಳಿಗೆ ಸಮನಾದ ರಿಯಾಯಿತಿ ಯಾವುದು ಅಂತ ಕೇಳಿದ್ರೆ ಸ್ನೇಹಿತರೆ ಇಲ್ಲಿ ನೋಡ್ರಿ ಫಸ್ಟಿಗೆ ನೂರು ರೂಪಾಯಿ ಇತ್ತು ಅಂದರೆ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಅಂದನಂದರೆ ಇಪ್ಪತ್ತು ಪರ್ಸೆಂಟೇಜ್ ಅಂದರೆ ಎಂಬತ್ತಾಗತ್ತೆ ರೀ ಇದು. ಹೌದ್ರಿ, ಇದು ಒಂದು ಐತೆ ರೀ. ಈಗ ನೆಕ್ಸ್ಟ್ ಐದು ಪರ್ಸೆಂಟೇಜ್ ರಿಯಾಯಿತಿ ರೀ, ಎಂಬತ್ತಕ್ಕೆ ಐದು ಪರ್ಸೆಂಟ್ ಇಲ್ಲಿ ನೋಡ್ರಿ ಎಂಬತ್ತಕ್ಕೆ ಐದು ಪರ್ಸೆಂಟೇಜ್ ಅಂದರೆ ಎಷ್ಟಾಗತ್ತೆ ರೀ ಇದು? ಈ ಸೊನ್ನೆ ಕ್ಯಾನ್ಸಲ್, ಐದು ಒಂದಲೇ ಐದು ಎರಡಲೇ ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು ಅಂದರೆ ನಾಲ್ಕನ್ನು ಕಳಿಬೇಕು ಇದರಲ್ಲಿ. ನಾಲ್ಕನ್ನ ಕಳೆದ್ರೆ ಎಷ್ಟು? ಎಪ್ಪತ್ತಾರು ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಅಂದರೆ ಐದು ಪರ್ಸೆಂಟೇಜ್ ಎಂಬತ್ತಕ್ಕೆ ಐದು ಪರ್ಸೆಂಟೇಜ್ ಕಳೆದ್ರೆ ನಾಲ್ಕು ಎಂಬತ್ತಕ್ಕೆ ಐದು ಪರ್ಸೆಂಟೇಜ್ ಅಂದರೆ ಎಪ್ಪತ್ತಾರು ಐತ್ರಿ ಈಗ. ಓಕೆ, ನೆಕ್ಸ್ಟ್ ಎಪ್ಪತ್ತಾರಕ್ಕೆ ಮತ್ತೆ ಎರಡು ಪರ್ಸೆಂಟೇಜ್ ಐತ್ರಿ ಅಂದರೆ ಎರಡು ಪರ್ಸೆಂಟೇಜ್ ಅಪಾನ್ ಹಂಡ್ರೆಡ್. ಓಕೆ, ನೆಕ್ಸ್ಟ್ ಎರಡು ಆರಲೇ ಹನ್ನೆರಡು, ಎರಡು ಒಳ್ಳೆ ಹದಿನಾಲ್ಕು ಒಂದು ಹದಿನೈದು ಅಂದರೆ ಎರಡು ಹಂಡ್ರೆಡ್ ಅಪಾನ್ ಹಂಡ್ರೆಡ್. ಓಕೆ, ಎರಡು ಜೀರೋ ಇದಾವೆ ಅಂತಂದರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಒನ್ ಪಾಯಿಂಟ್ ಫೈವ್ ಟೂ ಆಗುತ್ತೆ ಇದು. ಎಪ್ಪತ್ತಾರಲ್ಲಿ ಒನ್ ಪಾಯಿಂಟ್ ಫೈವ್ ಟೂ ಕಳೆದ್ರೆ ಎಷ್ಟಾಗುತ್ತೆ ರೀ? ಎಪ್ಪತ್ತಾರು ಎಪ್ಪತ್ತಾರಲ್ಲಿ ಒನ್ ಪಾಯಿಂಟ್ ಫೈವ್ ಟೂ ಕಳೆದ್ರೆ ಎಷ್ಟಾಗುತ್ತೆ ನೋಡಿರಿ ಇದು? ಹತ್ತರಲ್ಲಿ ಎರಡು ಅದರ ಎಂಟು, ಹತ್ತರಲ್ಲಿ ಆರು ಅದರ ನಾಲ್ಕು, ಆರಲ್ಲಿ ಎರಡು ಅದರ ನಾಲ್ಕು, ಏಳಕ್ಕೆ ಏಳು, ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೆಂಟು ಆಗುತ್ತೆ ರೀ. ಇದಕ್ಕೆ ಎಷ್ಟಾಗುತ್ತೆ ರೀ ಇದು? ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೆಂಟು ಆಯ್ತು ರೀ ಪರ್ಸೆಂಟೇಜ್. ಓಕೆ, ಅವನೇನಂದರೆ ಮೂರು ಸತತ ರಿಯಾಯಿತಿಗಳಿಗೆ ಸಮನಾದ ರಿಯಾಯಿತಿ ಎಷ್ಟು ಅಂತಂದ್ರೆ, ಓಕೆ, ನೂರಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೆಂಟು ಪರ್ಸೆಂಟೇಜ್ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ರೀ ಇದು? ಇಲ್ಲಿ ನೋಡಿರಲಿ ನೂರಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೆಂಟು ಪರ್ಸೆಂಟೇಜ್ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ರೀ? ಹತ್ತರಲ್ಲಿ ಎಂಟು ಅದರ ಎರಡು, ಹತ್ತರಲ್ಲಿ ಐದು ಅದರ ಐದು, ಹತ್ತರಲ್ಲಿ ಐದು ಅದರ ಐದು, ಹತ್ತರಲ್ಲಿ ಎಂಟು ಅದರ ಎರಡು, ಒಂದರಲ್ಲಿ ಒಂದು ಅದರ ಸೊನ್ನೆ. ಇಪ್ಪತ್ತೈದು ಪಾಯಿಂಟ್ ಐವತ್ತೆರಡು ಬತ್ತು ನೋಡಿ ಸಂತೆ. ಓಕೆ, ಇಪ್ಪತ್ತೈದು ಪಾಯಿಂಟ್ ಐವತ್ತೆರಡು ಪರ್ಸೆಂಟೇಜ್ ಸರಿಯಾದ ಆನ್ಸರ್. ಓಕೆ, ಸರಿಯಾದ ಆನ್ಸರಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ನಾಲ್ಕನೇ ಸರಿಯಾದ ಉತ್ತರ, ನಾಲ್ಕನೇ ಸರಿಯಾದ ಉತ್ತರ ಇಪ್ಪತ್ತೈದು ಪಾಯಿಂಟ್ ಐವತ್ತೆರಡು ಪರ್ಸೆಂಟೇಜ್. ಓಕೆ, ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡಿರಿ ಏಳನೇ ಕ್ವಶನ್ ಹೆಂಗೆ ಕೇಳಿದ್ದಾರೆ ನೋಡಿರಿ. ಇಲ್ಲಿ ಮೂರು ಸ್ನೇಹಿತರು ಎ ಬಿ ಸಿ ಮೂರು ಅನುಪಾತ ಎರಡು ಅನುಪಾತ ಆರರ ಅನುಪಾತದಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮಾಡಿದರು. ಆರು ತಿಂಗಳ ನಂತರ ಸಿ ತನ್ನ ಅರ್ಧದಷ್ಟು ಬಂಡವಾಳವನ್ನು ಹಿಂತೆಗೆದುಕೊಳ್ಳುತ್ತಾನೆ. ವರ್ಷಕ್ಕೆ ಗಳಿಸಿದ ಒಟ್ಟು ಲಾಭ ಐವತ್ತ್ಮೂರು ಸಾವಿರದ ಹತ್ತು ಆಗಿದ್ದರೆ ಹೇಗೆ ಮಾಡಿದ ಲಾಭ ಎಷ್ಟು ಅಂತ ನಾನು. ಓಕೆ, ಅವನು ಕೇಳಿದ್ದು ವರ್ಷಕ್ಕೆ ರೀ. ಓಕೆ, ವರ್ಷಕ್ಕೆ ಇದು ಗೊತ್ತಿರೋ ಫಸ್ಟ್. ಇಲ್ಲಿ ನೋಡಿರಿ ಮೂವರು ಸ್ನೇಹಿತರೆ ಎ ಅನುಪಾತ ಬಿ ಅನುಪಾತ ಸಿ. ಓಕೆ, ನೆಕ್ಸ್ಟ್ ನೋಡಿರಲಿ ಮೂರು ಅನುಪಾತ ಎರಡು ಅನುಪಾತ ಆರು. ಓಕೆ, ನೆಕ್ಸ್ಟ್ ನೀವು ವ್ಯಾಪಾರದಲ್ಲಿ ಹೂಡಿಕೆ ಮಾಡಿದಾರು ವರ್ಷಕ್ಕೆ ಅಂದಾನೆ ರೀ. ವರ್ಷಕ್ಕೆ ಅಂದ್ರೆ ಇವೊಂದು ಹನ್ನೆರಡು ತಿಂಗಳು ರೀ, ಇವೊಂದು ಹನ್ನೆರಡು ತಿಂಗಳಾಗತ್ತೆ. ಸಿ ಏನು ಕೊಟ್ಟ ನೋಡಿರಲಿ ಆರು ತಿಂಗಳ ನಂತರ ಸಿ ತನ್ನ ಅರ್ಧದಷ್ಟು ಬಂಡವಾಳವನ್ನು ಹಿಂತೆಗೆದುಕೊಳ್ಳುತ್ತಾನೆ. ಆರು ತಿಂಗಳಂದ್ರೆ ಇಲ್ಲಿ ನೋಡಿರಿ ಆರು ತಿಂಗಳ ಅಂತಂದರೆ ಇಂಟು ಇದು ನೋಡಿ ಬಿಟ್ಟು ಬಿಡ್ತೀನಿ ಈಗ ಬ್ರಿಕೆಟ್ನ ಮಾಡ್ತೀನಿ ನೋಡಿರಿ. ಆರು ತಿಂಗಳಂದರೆ ಆರು ತಿಂಗಳು ಅಷ್ಟೇ ಮಾಡ್ತಾನೆ ರೀ ಅವ, ಆರು ತಿಂಗಳು ಅಷ್ಟೇ ಮಾಡ್ತಾನೆ ರೀ. ಅದರಲ್ಲಿ ಮತ್ತೇನಂದ್ರೆ ಅದರ ಅರ್ಧದಷ್ಟು ಸಿ ತನ್ನ ಅರ್ಧದಷ್ಟು ಅರ್ಧದಷ್ಟು ಅಂದರೆ ಆರು ಅರ್ಧ ಮೂರರಷ್ಟು ಮೂರು ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ ಆರು ಪ್ಲಸ್ ಮೂರು ಒಂಬತ್ತು ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ ಹನ್ನೆರಡು ಮೂರಲೇ ಮೂವತ್ತಾರು ಅನುಪಾತ ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು ಅನುಪಾತ ಒಂಬತ್ತಾರಲೇ ಐವತ್ತ ನಾಲ್ಕು. ಓಕೆ, ಒಂಬತ್ತಾರಲೇ ಐವತ್ನಾಲ್ಕು ಆಗುತ್ತೆ. ಓಕೆ, ಇವಾಗ ನೋಡಿ ಸ್ನೇಹಿತರೆ ಇದನ್ನು ಕಡಿತ ಹೊಡೆದ್ರೆ ಇದು ಕಡಿತ ಹೊಡೆದ್ರೆ ಎಷ್ಟಾಗತ್ತೆ ರೀ? ಎರಡು
ಎರಡು ಹದಿನೆಂಟು ಮೂವತ್ತಾರು, ಎರಡು ಹನ್ನೆರಡು ಇಪ್ಪತ್ನಾಲ್ಕು, ಎರಡು ಇಪ್ಪತ್ತೇಳು ಐವತ್ನಾಲ್ಕು. ಓಕೆ, ನೆಕ್ಸ್ಟ್ ಮತ್ತೆ ಮೂರಲೇ ಹೋಗತ್ತೆ ರೀ, ಮೂರು ಆರಲೇ ಹದಿನೆಂಟು, ಮೂರು ನಾಲ್ಕಲೇ ಹನ್ನೆರಡು, ಮೂರೊಂಬತ್ತಲೆ ಇಪ್ಪತ್ತೇಳು. ಓಕೆ, ಮೂರೊಂಬತ್ತಲೆ ಇಪ್ಪತ್ತೇಳು. ಅವ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಅವ್ರು ಒಟ್ಟು ಸ್ನೇಹಿತರ ಬಂಡವಾಳ ಎಷ್ಟಾದ್ರೆ ಇಲ್ಲಿ, ಒಟ್ಟು ಲಾಭ ಎಷ್ಟಾದರೆ 53,010. ಇವು ಒಟ್ಟು ಮೂರು ಜನ ಸ್ನೇಹಿತರದ ಒಟ್ಟು ಮೊತ್ತ ಎಷ್ಟಾದರೆ 53,010 ಅಂದರೆ 6 + 4 + 9 ಅಂದರೆ 6 × 4 = 10 + 9 ಅಂದರೆ 19. ಹತ್ತೊಂಬತ್ತರ ಎಷ್ಟು ಕೊಟ್ಟಾನ್ರಿ, 53,010 ರೂಪಾಯಿ ಬಂಡವಾಳ ಇದ್ದಾರೆ. ಓಕೆ, ನೆಕ್ಸ್ಟ್ ಹೇಗೆ ಮಾಡಿದ ಲಾಭ, ಎ ಅಂದರೆ 6. ಓಕೆ, ಹೇಗೆ ಮಾಡಿದ ಲಾಭ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಎ ಅಂದರೆ ಇವನು ಮಾತ್ರ ಬರುತ್ತೆ ಸ್ನೇಹಿತರೆ. ಓಕೆ, ಎ ಅಂದರೆ ಇವನು ಮಾತ್ರ ಬರುತ್ತೆ. ಎಷ್ಟಾದರೆ ಇದು 6 ಆದ ಸ್ನೇಹಿತರಲ್ಲಿ 6 ಎಷ್ಟು. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ 6 × 53,010 / 19 ಭಾಗಾಕಾರ ಮಾಡೋಣ್ರಿ. ಈಗ 19 ಭಾಗಲೇ 53,010. ಓಕೆ, ಇಲ್ಲಿ ನೋಡ್ರಿ 19 × 2 = 38, 13 × 8 ಇದ್ರೆ 5, 5 × 4 ಇದ್ರೆ 1, 0 ಉಳಿತು ಸ್ನೇಹಿತರೆ ಇದು. ನೆಕ್ಸ್ಟ್ 19 × 7 ಎಷ್ಟು ರೀ, 19 × 7 133 ಆಗುತ್ತೆ ಸ್ನೇಹಿತರೆ ಇದು, 9 × 7 = 63, 7 × 7 = 13. ಓಕೆ, 19 × 7 = 133, 10 × 3 = 7, 5 × 4 = 1, 0. ಓಕೆ, ನೆಕ್ಸ್ಟ್ 1 ತೊಗೊಂಡೆವು ಸ್ನೇಹಿತರೆ ಇದು. 19 × 9 ಎಷ್ಟು ರೀ, 9 × 1 = 71, 1 × 71 = 0. ನೆಕ್ಸ್ಟ್ 1 0 ತೊಗೊಂಡೆವು ರೀ, ಬಾಹುವಲ್ಲ ಮತ್ತೊಂದು 0 ಕೊಡ್ತೀವಿ. ಓಕೆ, ಎಷ್ಟಾಯ್ತು ರೀ ಇದು, 19 × 19 = 12,790 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ನೋಡಿರಿ, ಈಗ 6 × 279 = 0, ಇದನ್ನು ಮೂರನ್ನು ಇಂಟು ಮಾಡಿದ್ರೆ ಎಷ್ಟಾಗುತ್ತೆ ರೀ, ಈಗ 2790 × 6 ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ರೀ, 6 × 0 = 0, 6 × 9 = 54, 7 × 6 = 42, 5 × 4 = 47, 6 × 12 = 14, 12 × 4 = 16. ಎಷ್ಟಾಗತ್ತೆ ರೀ ಇದು, 16,740, 16,740 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಎಯ ಪಾಲು ಎಷ್ಟಂದರೆ 16,740 ರೂಪಾಯಿ. ಓಕೆ, ಅಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಸರಿಯಾದ ಆನ್ಸರ್ 16,740 ರೂಪಾಯಿ. ಓಕೆ, ಸರಿಯಾದ ಆನ್ಸರ್ ಒಂದನೇದಾಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಒಂದನೇದಾಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಈಗ ಓಕೆ, ಅಲ್ಲಿ ನೋಡ್ರಿ, 8ನೇ ಕ್ವಶನ್ ಹೇಗೆ ಹೇಳಿದಾನ್ರಿ ಇಲ್ಲಿ, ವಾಟ್ ಈಸ್ ದ ಎಲ್ ಸಿ ಎಮ್ ಆಫ್ 16, 20, 24. ಓಕೆ, ಲಸಾ ಕಂಡಿಡಿ ಅಂತ ಹೇಳಿದಾನ್ರಿ, ರೀತಿಯೇ ಈಜಿ ಅದ ಮಾಡ್ತೀರ ಸ್ನೇಹಿತರೆ ಎಲ್ಲರೂ ನೀವು. 16, 20, 24 ಫಸ್ಟ್ 2 ಇರಲಿ ರೀ, 2 × 8 = 16, 2 × 10 = 20, 2 × 12 = 24. ಮತ್ತು ನೆಕ್ಸ್ಟ್ 2 ಇರಲಿ, 2 × 4 = 8, 2 × 5 = 10, 2 × 6 = 12. ನೆಕ್ಸ್ಟ್ 2 × 2 = 4, 5 × 5 = 2 × 3 = 6. ನೆಕ್ಸ್ಟ್ 2 ಇರಲಿ, 1, 5, 3, ಮತ್ತು 3 ಇರಲಿ, 1, 5, 1, ನೆಕ್ಸ್ಟ್ 5, 1, 1, 1. ಓಕೆ, ಇವಷ್ಟನ್ನು ಇಂಟ್ರು ಮಾಡಿದ್ರೆ ಎಷ್ಟಾಗುತ್ತೆ ನೋಡ್ರಿ, ಈಗ 5 × 3 = 15, 15 × 2 = 30, 30 × 2 = 60, 60 × 2 = 120, 120 × 2 = 240. ಎಷ್ಟು ಬರ್ತೀರಿ ಲಸ ಇದು, 240 ಲಸ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ ಮೂರನೇದಾಗುತ್ತೆ ರೀ. ಓಕೆ, 840 ಸರಿಯಾದ ಆನ್ಸರ್ ಲಸ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿರಿ ಇಲ್ಲಿ, ಓಕೆ ಇಲ್ಲಿ ನೋಡಿರಿ, 9ನೇ ಕ್ವಶನ್ ಹೇಗೆ ಕೇಳಿದಾನೆ ರೀ, ಇನ್ ಎ ಸರ್ಟನ್ ಕೋಡ್ ಲ್ಯಾಂಗ್ವೇಜ್ ಟ್ರಾವೆಲ್ ಈಸ್ ಕೋಡೆಡ್ ಆ್ಯಡ್ ಆ್ಯಸ್ GIZEVO, ನೆಕ್ಸ್ಟ್ ಪಾಲಿಸಿ ಕೋಡ್ ಆ್ಯಸ್ KLORXB, ಫ್ಯಾಮಿಲಿ ಕೋಡ್ ಏನು ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಫ್ಯಾಮಿಲಿ ಕೋಡ್ ಏನು ಬರುತ್ತೆ ಅಂತ ಕೇಳಿದಾನೆ. ಇಲ್ಲಿ ನೋಡಿ ಸ್ನೇಹಿತರೆ, ಟ್ರಾವೆಲ್ TRAVEL ಟ್ರಾವೆಲ್ ಇದ್ದಾನೆ, ಏನು ಕೊಟ್ಟಾನ ರೀ ಅವ, GIZEVO ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಪಾಲಿಸಿನ ಏನು ಕೊಟ್ಟಿದ್ದಾನೆ ರೀ, POLICY ಪಾಲಿಸಿ ಇದ್ದಾನೆ, ಏನು ಕೊಟ್ಟಾನ ರೀ, KLORXB ಅಂತ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಏನು ಕೇಳ್ತಾನೆ ರೀ ಅವ, ಫ್ಯಾಮಿಲಿ FAMILY ಫ್ಯಾಮಿಲಿ ಇದ್ದಿದ್ದಾನೆ ಏನು ಬರುತ್ತೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡಿರಿ, ಟಿ ಇದ್ದಿದ್ದನ್ನು ಜಿ ಬಂದಿದ್ದಾರೆ, ಟಿ ಇದ್ದಿದ್ದನ್ನು ಜಿ ಇಲ್ಲಿ ಕೊಟ್ಟಿದ್ದ ಇಲ್ಲದ ನೋಡಿರಿ, ಟಿ ಮತ್ತು ಜಿ. ಓಕೆ, ಸ್ಟೇಟ್ ಇದ್ದಿದ್ದನ್ನು ಕೊಟ್ಟಿದ್ದಾನೆ. ಓಕೆ, ಅಂದರೆ ABCDನ ಎಮ್ ತನಕ ಬರ್ಕೊಂಡೋಗಿ, ಎಮ್ದಿಂದ ಮತ್ತು ಹಿಂದ್ಗಡೆ
ಉಲ್ಟಾ ಪ್ರಪತ್ ಬಂದಿದ್ದಾನೆ ಓಕೆ ಅದನ್ನೇ ಅವ ಜಿ ಟಿ ಉಲ್ಟಾ ಕೊಟ್ಟಿದ್ದಾನೆ ನೆಕ್ಸ್ಟ್ ಆರ್ ಮತ್ತು ಐ ಆರ್ ಐ ಎಲ್ಲಿ ಕೊಟ್ಟಿದ್ದಾನೆ ಇಲ್ಲ ಅದು ನೋಡ್ರಿ ಆರ್ ಮತ್ತು ಐ ಓಕೆ ಉಲ್ಟಾ ಕೊಟ್ಟಿದ್ದಾನೆ ನೆಕ್ಸ್ಟ್ ಎ ಜೆಡ್ ಎ ಜೆಡ್ ಎ ಜೆಡ್ ಉಲ್ಟಾ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ನೆಕ್ಸ್ಟ್ ವಿ ಇ ವಿ ಇ ಎಲ್ಲದ್ರಿ ವಿ ಇ ಇಲ್ಲ ನೋಡ್ರಿ ವಿ ಮತ್ತು ಇ ಓಕೆ ನೆಕ್ಸ್ಟ್ ನೋಡ್ರಿ ಇ ವಿ ಇ ವಿ ಇದೇ ಸೇಮ್ ರೀ ಇ ವಿನೇ ಉಲ್ಟಾ ಬರುತ್ತೆ ರೀ ನೆಕ್ಸ್ಟ್ ಎಲ್ ಒ ಎಲ್ ಒ ಅನ್ನು ಎಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಎಲ್ ಮತ್ತು ಒ ಓಕೆ ಇದು ಅದೇ ರೀತಿ ಇದನ್ನು ಸೇಮ್ ಕೊಟ್ಟಿದ್ದಾನೆ ಸ್ನೇಹಿತರೆ ಇದು ಓಕೆ ಇದನ್ನು ಸೇಮ್ ಕೊಟ್ಟಿದ್ದಾನೆ ಸ್ನೇಹಿತರೆ ಓಕೆ ಓಕೆ ನೆಕ್ಸ್ಟ್ ನೋಡ್ ನೆಕ್ಸ್ಟ್ ನಾವು ನೋಡೋಣ ಈಗ ಎಪ್ ಇದ್ದಿದ್ದು ಏನು ಕೊಟ್ಟಿದ್ದಾನೆ ನೋಡ್ರಿ ಇಲ್ಲಿ ಎಪ್ ಇದ್ದಿದ್ದಾನೆ ಯು ಕೊಟ್ಟಿದ್ದಾನೆ ರೀ ಇಲ್ಲಿ ಎಪ್ ಇದ್ದಿದ್ದಾನೆ ಯು ಬರೆಯೋಣ ನಾವು ಓಕೆ ಎಪ್ ಇದ್ದಿದ್ದಾನೆ ಯು ಬರೆದ ಸ್ನೇಹಿತರೆ ನೆಕ್ಸ್ಟ್ ಎ ಇದ್ದಿದ್ದಾನೆ ಜೆಡ್ ಬಂದಿದ್ದಾರೆ ಇಲ್ಲಿ ಜೆಡ್ ಬರೆಯೋಣ ನೆಕ್ಸ್ಟ್ ಎಮ್ ಇದ್ದಿದ್ದಾನೆ ಎನ್ ಬಂದಿದ್ದಾರೆ ಎನ್ ಬರೆಯೋಣ ನೆಕ್ಸ್ಟ್ ಐ ಇದ್ದಿದ್ದನ್ನು ಆರ್ ಬಂದಿದ್ದಾರೆ ಆರ್ ಬರೆಯೋಣ ಇಲ್ಲಿ ಇಲ್ಲಿ ಆರ್ ಬಂದಿದೆ ನೋಡಿರಿ ಸ್ನೇಹಿತರೆ ಇಲ್ಲಿ ಓಕೆ ನೆಕ್ಸ್ಟ್ ಎಲ್ ಎಲ್ ಇದ್ದಿದ್ದಾನೆ ಏನು ಬಂದಿದ್ದಾರೆ ಇಲ್ಲಿ ಎಲ್ ಇದ್ದಿದ್ದಾನೆ ಓ ಬಂದಿದೆ ಓ ಬರೆಯೋಣ ಓಕೆ ಎಲ್ ಇದ್ದಿದ್ದಾನೆ ಓ ಬಂದಿದೆ ಓ ಬರೆಯೋಣ ನೆಕ್ಸ್ಟ್ ವಾಯ್ ಇದ್ದಿದ್ದ ಏನು ಬಂದಿದ್ದಾರೆ ಇಲ್ಲಿ ವಾಯ್ ಇಲ್ಲಿ ಬಂದಿದೆ ನೋಡಿರಿ ವಾಯ್ ಇದ್ದಿದ್ದಾನೆ ಬಿ ಬಂದಿದ್ದಾರೆ ಇಲ್ಲಿ ಬಿನ ಬರೆಯೋಣ ಓಕೆ ಎಫ್ ಯು ಇಲ್ಲಿ ನೋಡಿರಿ ಎಫ್ ಯು ಎಫ್ ಯು ನೆಕ್ಸ್ಟ್ ಎ ಜೆಡ್ ಎ ಜೆಡ್ ಓಕೆ ನೆಕ್ಸ್ಟ್ ಎಮ್ ಎನ್ ಓಕೆ ಇವು ಮೂರನ್ನ ಬಂದಿದೆ ಸ್ನೇಹಿತರೆ ಓಕೆ ಸರಿಯಾದ ಆನ್ಸರ್ ಎಷ್ಟು ಯು ಜೆಡ್ ಎನ್ ಆರ್ ಓ ಬಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರಿಯಾದ ಆನ್ಸರ್ ಒಂದನೇ ಸರಿಯಾದ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ ಇಲ್ಲಿ ನೋಡಿ ಹತ್ತನೇ ಕ್ವಶನ್ ಏನು ಕೇಳಿದ್ದಾರೆ ನೋಡ್ರಿ ಇಲ್ಲಿ ಫೈವ್ ಪೀಪಲ್ ಪಿ ಕ್ಯೂ ಆರ್ ಎಸ್ ಟಿ ಐದು ಜನ ಅದಾರ ರೀ ಪಿ ಕ್ಯೂ ಆರ್ ಎಸ್ ಟಿ ಆರ್ ಸಿಟ್ಟಿಂಗ್ ಇನ್ ಎ ಸ್ಟ್ರೈಟ್ ರೋ ಪೇಸಿಂಗ್ ನಾರ್ತ್ ನಾರ್ತ್ ಅಂದರೆ ಮೇಲ್ಗಡೆ ಮುಖ ಮಾಡಿ ಕುಳಿತಾರೆ ಸ್ನೇಹಿತರೆ ಓಕೆ ನಾರ್ತ್ ಮೇಲ್ಗಡೆ ಮುಖ ಮಾಡಿ ಕುಳಿತಿದ್ದಾರೆ ಪಿ ಸಿಟ್ಟಿಂಗ್ ಟು ದ ಇಮಿಡಿಯೇಟ್ಲಿ ರೈಟ್ ಆಫ್ ಎಸ್ ಎಸ್ನ ರೈಟ್ ಎಸ್ನ ರೈಟ್ ಯಾರು ಕೂತಾರ್ರಿ ಪಿ ಕುಂತಾರೆ ಹತ್ತಿರ ಓಕೆ ಎಸ್ನ ರೈಟ ಪಿ ಕುಂತಿದ್ದಾರೆ ಓಕೆ ಎಸ್ನ ರೈಟ ಪಿ ಕೂತಿದ್ದಾರೆ ಓಕೆ ನೆಕ್ಸ್ಟ್ ಎಸ್ ಈ ಸಿಟ್ಟಿಂಗ್ ಬಿಟ್ವೀನ್ ಟಿ ಆ್ಯಂಡ್ ಪಿ ಟಿ ಮತ್ತು ಪಿ ನಡುವೆ ಎಸ್ ಕೂತಾನ ಹತ್ತಿರ ಓಕೆ ಟಿ ಮತ್ತು ಪಿ ನಡುವೆ ಎಸ್ ಕುಂತಂದ್ರೆ ಟಿ ಈ ಕಡೆ ಬರುತ್ತೆ ರೀ ಅದು ನೆಕ್ಸ್ಟ್ ಕ್ಯೂ ಈಸ್ ಸಿಟ್ಟಿಂಗ್ ಆ್ಯಟ್ ಎಕ್ಸ್ಟ್ರೀಮ್ ಲೆಫ್ಟ್ ಆಫ್ ರೋ ಓಕೆ ಕ್ಯೂ ಅದ ನೋಡ್ರಿ ಲಾಸ್ಟ್ ಲೆಫ್ಟ್ ಲೆಫ್ಟಿಗೆ ಲಾಸ್ಟ್ ಕೂತಾನತ್ರಿ ಓಕೆ ಕ್ಯೂ ಅಂದರೆ ಇಲ್ಲಿ ಕೂತಿರ್ತಾರೆ ಲಾಸ್ಟ್ ಕೂತಿರ್ತಾನೆ ರೀ ಓಕೆ ಟೋಟಲ್ ಐದು ಜನ ಅದಾರೆ ರೀ ಐದು ಜನದಲ್ಲಿ ಲಾಸ್ಟ್ ಕೂತಾನೆ ಇಲ್ಲಿ ಕೂತಾನೆ ಗೊತ್ತಿಲ್ಲ ಒಟ್ಟು ಲಾಸ್ಟ್ ಲೆಫ್ಟ್ ಇಲ್ಲಿ ನೋಡ್ರಿ ಲೆಫ್ಟ್ ಲೆಫ್ಟ್ ಲಾಸ್ಟ್ ಕೂತಾನತ್ರಿ ಓಕೆ ನೆಕ್ಸ್ಟ್ ಆರ್ ಈಸ್ ಸಿಟಿಂಗ್ ಟು ದ ಇಮಿಡಿಯೇಟ್ಲಿ ರೈಟ್ ಆಫ್ ಕ್ಯೂ ಕ್ಯೂನ ರೈಟಿಗೆ ಆರ್ ಕುಂತಾನಂತ್ರಿ ಕ್ಯೂ ಇಲ್ಲದನ್ನಂತಂದ್ರೆ ಅವ್ನು ರೈಟಿಗೆ ಯಾವುದು ರೈಟ್ ಈ ಕಡೆ ಬರುತ್ತೆ ಆರ್ ಕುಂತಾನ ಓಕೆ ಟೋಟಲ್ ಐದು ಜನ ಆದ್ರೆ ರೀ ಈಗ ಒಂದು ಎರಡು ಮೂರು ನಾಲ್ಕು ಐದು ಓಕೆ ಫೈವ್ ಪೀಪಲ್ಸ್ ಅಂದಿದ್ದಾನೆ ಸ್ನೇಹಿತರೆ ಪಿ ಕ್ಯೂ ಆರ್ ಎಸ್ ಟಿ ಪಿ ಕ್ಯೂ ಆರ್ ಎಸ್ ಟಿ ಬಂದಿದೆ ನಮಗೆ ಓಕೆ ನೆಕ್ಸ್ಟ್ ಕ್ವಶನ್ ಈಗ ಕೇಳಿದ್ದಾರೆ ನೋಡ್ರಿ ಇಲ್ಲಿ ಹೂ ಈ ಸಿಟಿಂಗ್ ಬಿಟ್ವೀನ್ ಕ್ಯೂ ಆ್ಯಂಡ್ ಟಿ ಕ್ಯೂ ಮತ್ತು ಟಿ ನಡು ಯಾರದಾರ ಅಂತ ಕೇಳ್ತಾನೆ ರೀ ಕ್ಯೂ ಮತ್ತು ಟಿ ನಡು ಯಾರದಾರ ಇಲ್ಲಿ ಕ್ಯೂ ಮತ್ತು ಟಿ ನಡುವ ಆರು ಅದರ ಸ್ನೇಹಿತರೆ ಓಕೆ ಕ್ಯೂ ಮತ್ತು ಟಿ ನಡುವ ಆರು ಅದಾರ ನೋಡ್ರಿ ಸ್ನೇಹಿತರೆ ಹೇಳಿ ಓಕೆ ಸರಿಯಾದ ಆನ್ಸರ್ ಮೂರು ಆಗತ್ತೆ ಓಕೆ ಸರಿಯಾದ ಆನ್ಸರ್ ಮೂರು ಆರು ಆಗತ್ತೆ ರೀ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ ಇಲ್ಲಿ ನೋಡ್ರಿ ಹನ್ನೊಂದನೇ ಕ್ವಶನ್ ಹೆಂಗೆ ಕೇಳಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ ಹನ್ನೊಂದನೇ ಕ್ವಶನ್ ನೋಡ್ರಿ ಇದು ಸೆಲೆಕ್ಟ್ ದ ಆಪ್ಷನ್ ದ್ಯಾಟ್ ಈಸ್ ರಿಲೇಟೆಡ್ ಟು ದ ಫಿಫ್ತ್ ನಂಬರ್ ಇನ್ ದ ಸೇಮ್ ವೇ ಆಸ್ ದ ಸೆಕೆಂಡ್ ನಂಬರ್ ಈಸ್ ರಿಲೇಟೆಡ್ ಟು ದ ಫಸ್ಟ್ ನಂಬರ್ ಆ್ಯಂಡ್ ದ ಫೋರ್ತ್ ನಂಬರ್ ಈಸ್ ರಿಲೇಟೆಡ್ ಟು ದ ಥರ್ಡ್ ನಂಬರ್ ಓಕೆ ಇಲ್ಲಿ ನೋಡಿ ಸ್ನೇಹಿತರೆ ಓಕೆ ಇಲ್ಲಿ ನೋಡಿ ಸ್ನೇಹಿತರೆ ಇದು ಇದು ಫಸ್ಟ್ ನಂಬರ್ ಸೆಕೆಂಡ್ ಥರ್ಡ್ ಫೋರ್ತ್ ಫಿಫ್ತ್ ಸಿಕ್ಸ್ತ್ ಓಕೆ ಒಂದನೇದಕ್ಕೆ ಎರಡನೇ ರಿಲೇಟೆಡ್ ಇದ್ದರೆ ಮೂರನೇದಕ್ಕೆ ನಾಲ್ಕನೇ ರಿಲೇಟೆಡ್ ಇರುತ್ತೆ ಸ್ನೇಹಿತರೆ ನೆಕ್ಸ್ಟ್ ಐದನೇದಕ್ಕೆ ಆರನೇದು ರಿಲೇಟೆಡ್ ಇರುತ್ತೆ ಓಕೆ ಇಲ್ಲಿ ನೋಡಿರಿ ಮೂವತ್ತ್ನಾಲ್ಕು ಐದು ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ ಮೂವತ್ತ್ನಾಲ್ಕು ಅನುಪಾತ ಐದು ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ ಮೂವತ್ತ್ನಾಲ್ಕಕ್ಕೆ ಪ್ಲಸ್ ಒಂದು ಕೂಡಿಸಿದಾನೆ ರೀ ಮೂವತ್ತ್ನಾಲ್ಕಕ್ಕೆ ಒಂದು ಪ್ಲಸ್ ಕೂಡಿಸಿದ್ರೆ ಎಷ್ಟಾಗುತ್ತೆ ರೀ ಮೂವತ್ತೈದು ಆಗುತ್ತೆ ರೀ ಮೂವತ್ತೈದಕ್ಕೆ ಏಳರಲ್ಲೇ ಭಾಗಾಕಾರ ಮಾಡಿದಾನೆ ರೀ ಏಳರಲ್ಲೇ ಭಾಗ ಮೂವತ್ತೈದು ಭಾಗಲೇ ಏಳು ಅಂದರೆ ಐದು ಬರುತ್ತೆ ರೀ ಓಕೆ ಐದು ಬಂದಿದೆ ರೀ ಇಲ್ಲಿ ನೆಕ್ಸ್ಟ್ ನೋಡಿರಿ ಹದಿಮೂರು
ಅನುಪಾತ ಎರಡನ್ನು ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ ಹದಿಮೂರಕ್ಕೆ ಪ್ಲಸ್ ಒಂದು ಕೂಡಿಸಿದಾನೆ ರೀ, ಹದಿನಾಲ್ಕು ಆಗಿದ್ದಾರೆ, ಹದಿನಾಲ್ಕು ಭಾಗಕ್ಕರ ಏಳು ಮಾಡಿದಾನೆ ರೀ, ಏಳು ಅಂದಲೆ ಏಳು ಎರಡಲೆ ಹದಿನಾಲ್ಕು, ಎರಡು ಬಂದಿದ್ದಾರೆ ಇಲ್ಲಿ. ನೆಕ್ಸ್ಟ್ ನಾವು ಇಪ್ಪತ್ತೇಳು ಅನುಪಾತ, ನಮ್ಮ ಸಂಖ್ಯೆ ಗೊತ್ತಿಲ್ಲ ರೀ ಇಲ್ಲಿ, ಇಪ್ಪತ್ತೇಳಕ್ಕೆ ಪ್ಲಸ್ ಒಂದು ಕೂಡಿಸ್ರೆ ಇಪ್ಪತ್ತೆಂಟು ಆಗತ್ತೆ ರೀ, ಇಪ್ಪತ್ತೆಂಟಕ್ಕೆ ಭಾಗಕಾರ ಏಳರಲ್ಲೇ ಭಾಗಕಾರ ಮಾಡಿದ್ರೆ ಎಷ್ಟು, ಏಳು ನಾಲ್ಕಲೇ ಇಪ್ಪತ್ತೆಂಟು, ಆನ್ಸರ್ ಎಷ್ಟು, ನಾಲ್ಕು ಬರ್ಬೇಕು ಸ್ನೇಹಿತರೆ. ಇದಕ್ಕೆ ಸರಿಯಾದ ಆನ್ಸರ್ ನಾಲ್ಕರಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನಾಲ್ಕನೇ ಸರಿಯಾದ, ನಾಲ್ಕು ಸರಿಯಾದ ಉತ್ತರ, ಎರಡನೇ ಸರಿಯಾದ ಆನ್ಸರ್ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಇಲ್ಲಿ ನೋಡ್ರಿ, ಹನ್ನೆರಡನೇ ಕ್ವಶನ್ ಹೆಂಗೆ ಕೇಳಿದಾನ ರೀ, ವಿಚ್ ಆಫ್ ದ ಫಾಲೋಯಿಂಗ್ ಫಾಲೋಯಿಂಗ್ ಲೆಟರ್ಸ್ ಕ್ಲಸ್ಟರ್ಸ್ ವಿಲ್ ರಿಪ್ಲೇಸ್ ದ ಕ್ವಶನ್ ಮಾರ್ಕ್ ಇನ್ ದ ಗಿವಿನ್ ಸಿರೀಸ್. ಓಕೆ, ಈ ಸಿರೀಸನ್ನು ಫಾಲೋ ಮಾಡ ಅಂತ ಹೇಳಿದ್ದಾನೆ ಸ್ನೇಹಿತರೆ ಅವ. ಇಲ್ಲಿ ನೋಡ್ರಿ, ಎಪ್ ಡಯಟ್ನ ಅಂಕಿನ ಬರೆದ್ಬಿಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಎಪ್ ಅನ್ನೋದು ಆರನೇ ಅಕ್ಷರ, ಜಿ ಅನ್ನೋದು ಹತ್ತನೇ ಅಕ್ಷರ, ಒ ಅನ್ನೋದು ಹದಿನೈದನೇ ಅಕ್ಷರ, ಟಿ ಅನ್ನೋದು ಇಪ್ಪತ್ತನೇ ಅಕ್ಷರ. ಓಕೆ, ನೆಕ್ಸ್ಟ್ ಜಿ ಅನ್ನೋದು ಏಳನೇ ಅಕ್ಷರ, ಐ ಅನ್ನೋದು ಒಂಬತ್ತನೇ ಅಕ್ಷರ, ಪಿ ಅನ್ನೋದು ಹದಿನಾರನೇ ಅಕ್ಷರ, ಎಸ್ ಅನ್ನೋದು ಹತ್ತೊಂಬತ್ತನೇ ಅಕ್ಷರ. ಓಕೆ, ನೆಕ್ಸ್ಟ್ ಗ್ಯಾಪ್ ಕೊಟ್ಟಿದ್ದಾನೆ, ಏನು ಬರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ನೆಕ್ಸ್ಟ್ ಐ ಒಂಬತ್ತು, ಜಿ ಏಳು, ಓಕೆ ಜಿ ಏಳು, ಆರ್ ಹದಿನೆಂಟು, ಕ್ಯೂ ಹದಿನೇಳು, ನೆಕ್ಸ್ಟ್ ಜೆ ಹತ್ತು, ಎಫ್ ಆರು, ಎಸ್ ಹತ್ತೊಂಬತ್ತು, ಪಿ ಹದಿನಾರು. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಆರು ಏಳು ಕೊಟ್ಟಿದ್ದಾನೆ ರೀ, ನೆಕ್ಸ್ಟ್ ಎಂಟನೇ ಆರು ಆಗನೇ ಏಳು ಕೊಟ್ಟಿದ್ದಾನೆ, ಏಳಾಗನೇ ಏಳಾಗ ಎಂಟು ಬರ್ಬೇಕು ರೀ, ಇಲ್ಲಿ ಎಂಟು ಅಕ್ಷರ ಬರಬೇಕು, ಇಲ್ಲಿ ಒಂಬತ್ತು ಕೊಟ್ಟಿದ್ದಾನೆ, ನೆಕ್ಸ್ಟ್ ಹತ್ತನೇ ಅಕ್ಷರ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ನೋಡಿರಿ, ಹತ್ತು ಒಂಬತ್ತು, ನೆಕ್ಸ್ಟ್ ಎಂಟನೇ ಅಕ್ಷರ ಬರುತ್ತೆ ರೀ ಇಲ್ಲಿ, ನೆಕ್ಸ್ಟ್ ಎಂಟಾಗನೇ ಇಲ್ಲಿ ಏಳು ಬಂದಿದೆ, ಏಳಾಗನೇ ಆರು ಬಂದಿದ್ದಾರೆ ಇಲ್ಲಿ. ಓಕೆ, ನೆಕ್ಸ್ಟ್ ಇಪ್ಪತ್ತರೆ ಹದಿನೈದು ರೀ, ಹದಿನೈದಾಗನೇ ಹದಿನಾರು, ಹದಿನಾರಾಗನೇ ಹದಿನೇಳು ಬರ್ಬೇಕು ಇಲ್ಲಿ ಹದಿನೇಳನೇ ಅಕ್ಷರ, ಹದಿನೇಳಾಗನೇ ಹದಿನೆಂಟು, ಹದಿನೆಂಟಾಗನೇ ಹತ್ತೊಂಬತ್ತು ಬಂದಿದ್ದಾರೆ ಇಲ್ಲಿ. ಓಕೆ, ನೆಕ್ಸ್ಟ್ ಇಪ್ಪತ್ತು ಹತ್ತೊಂಬತ್ತು, ಇಲ್ಲಿ ಹದಿನೆಂಟನೇ ಅಕ್ಷರ ಬರ್ಬೇಕು ರೀ ಇಲ್ಲಿ, ಹದಿನೆಂಟು ಹದಿನೇಳು ಹದಿನಾರು. ಓಕೆ, ಇಲ್ಲಿ ನೋಡಿರಿ, ಎಂಟನೇ ಅಕ್ಷರ ಯಾವುದು ಬರುತ್ತೆ ರೀ ನಮಗಿಲ್ಲಿ, ಎಂಟನೇ ಅಕ್ಷರ ಯಾವುದು ರೀ, ಎಚ್ ಎಂಟನೇ ಅಕ್ಷರ, ಇಲ್ಲಿ ಎಚ್ ಎಂಟನೇ ಅಕ್ಷರ ಎಚ್ ರೀ, ಹದಿನೇಳನೇ ಅಕ್ಷರ ಯಾವುದು ಬರುತ್ತೆ, ಪಿ ಹದಿನಾರು, ಕ್ಯೂ ಅನ್ನೋದು ಹದಿನೇಳನೇ ಅಕ್ಷರ ಬರುತ್ತೆ, ಹದಿನೆಂಟನೇ ಅಕ್ಷರ ಆರು ಬರುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವುದು ರೀ ನಮಗೆ, ಎಚ್ ಎಚ್ ಕ್ಯೂ ಆರ್. ಓಕೆ, ಎಚ್ ಎಚ್ ಕ್ಯೂ ಆರ್ ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಎಚ್ ಎಚ್ ಕ್ಯೂ ಆರ್. ಓಕೆ, ನಾಲ್ಕನೇ ಸರಿಯಾದ ಆನ್ಸರ್ ಕೊಟ್ಟಿದ್ದಾರೆ ನೋಡಿರಿ ಇಲ್ಲಿ, ಆಪ್ಷನ್ಸ್ ನಾಲ್ಕು. ಓಕೆ, ಸರಿಯಾದ ಆನ್ಸರ್ ಅಷ್ಟೇ, ಆಪ್ಷನ್ಸ್ ನಾಲ್ಕು. ಓಕೆ, ನೆಕ್ಸ್ಟ್ ಹದಿಮೂರನೇ ಕ್ವಶನ್ ರೀ ಈಗ. ಇಲ್ಲಿ ನೋಡಿರಿ, ಹದಿಮೂರನೇ ಕ್ವಶನ್ ಹೆಂಗೆ ಕೇಳಿದ್ದಾನೆ ರೀ, ಈ ಸಿರೀಸನ್ನು ಫಾಲೋ ಮಾಡಿ ಅಂತ ಹೇಳಿದ್ದಾನೆ ಸ್ನೇಹಿತರೆ. ಅವ ಒಂದು ಒಂದು ಮೂರು ಆರು ಹತ್ತು, ನೆಕ್ಸ್ಟ್ ಇಪ್ಪತ್ತೆಂಟು ಮೂವತ್ತಾರು ನಲವತ್ತೈದು ಐವತ್ತ ಐದು. ಓಕೆ, ಎಷ್ಟು ಕೂಡಿಸಿದ್ದಾನೆ ರೀ ಇಲ್ಲಿ, ಎರಡು ಕೂಡಿಸಿದ್ದಾನೆ ರೀ, ಇಲ್ಲಿ ಮೂರು ಕೂಡಿಸಿದ್ದಾನೆ ರೀ, ಇಲ್ಲಿ ನಾಲ್ಕು ಕೂಡಿಸಿದ್ದಾನೆ ರೀ, ನಾವು ಎಷ್ಟು ಕೂಡಿಸ್ಬೇಕ್ರಿ ಈಗ, ಐದು ಕೂಡಿಸ್ಬೇಕು ರೀ, ಐದು ಕೂಡಿಸಿದ್ರೆ ಹದಿನೈದು ಆಗತ್ತೆ ರೀ, ಹದಿನೈದಕ್ಕೆ ನೆಕ್ಸ್ಟ್ ಆರು ಕೂಡಿಸಿದಾಗ ಇಪ್ಪತ್ತೊಂದು ಆಗತ್ತೆ ರೀ, ಇಪ್ಪತ್ತೊಂದಕ್ಕೆ ಪ್ಲಸ್ ಏಳು ಕೂಡಿಸ್ರೆ ಇಪ್ಪತ್ತೆಂಟು, ನೆಕ್ಸ್ಟ್ ಎಂಟು ಕೂಡಿಸ್ರೆ ಮೂವತ್ತಾರು, ಒಂಬತ್ತು ಕೂಡಿಸ್ರೆ ನಲವತ್ತೈದು, ಹತ್ತು ಕೂಡಿಸ್ರೆ ಐವತ್ತ ಐದು. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರಬೇಕಲ್ಲಿ, ಹದಿನೈದು ಮತ್ತು ಇಪ್ಪತ್ತೊಂದು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಮೂರನೇ ಸರಿಯಾದ ಆನ್ಸರ್ ಹದಿನೈದು ಮತ್ತು ಇಪ್ಪತ್ತೊಂದು. ಓಕೆ, ನೆಕ್ಸ್ಟ್ ಹದಿನಾಲ್ಕನೇ ಕ್ವಶನ್ ಸ್ನೇಹಿತರೆ ಈಗ. ಇಲ್ಲಿ ನೋಡಿರಿ, ಹದಿನಾಲ್ಕನೇ ಕ್ವಶನ್ ಹೆಂಗೆ ಕೇಳಿದಾನೆ ರೀ ಇಲ್ಲಿ, ಈ ಸಿರೀಸನ್ನು ಕಂಪ್ಲೀಟ್ ಮಾಡ ಅಂತ ಹೇಳಿದ್ದಾನೆ ಸ್ನೇಹಿತರೆ ಅವ ಈ ಫಾಲೋವಿಂಗ್ ದ ಸಿರೀಸ್. ಓಕೆ, ನೆಕ್ಸ್ಟ್ ನೋಡಿರಿ, ಸಿ ಅಂದರೆ ಮೂರನೇ ಅಕ್ಷರ, ಮೂರನೇ ಅಕ್ಷರ. ಓಕೆ, ಎಕ್ಸ್ ಅನ್ನೋದು ಇಪ್ಪತ್ತ್ನಾಲ್ಕನೇ ಅಕ್ಷರ, ಡಿ ಅನ್ನೋದು ನಾಲ್ಕನೇ ಅಕ್ಷರ. ಓಕೆ, ಎಸ್ ಅನ್ನೋದು ಹತ್ತೊಂಬತ್ತನೇ ಅಕ್ಷರ, ಇ ಅನ್ನೋದು ಐದನೇ ಅಕ್ಷರ. ಓಕೆ, ನೆಕ್ಸ್ಟ್ ಎನ್ ಅನ್ನೋದು ಹದಿನಾಲ್ಕನೇ ಅಕ್ಷರ, ಎಫ್ ಅನ್ನೋದು ಆರನೇ ಅಕ್ಷರ. ಓಕೆ, ನೆಕ್ಸ್ಟ್ ನೋಡಿರಿ, ಮೂರು ಅನ್ನೋದು ಮೂರಾಗನೇ ಇಪ್ಪತ್ತ್ನಾಲ್ಕು ಬಂದಿದೆ ರೀ, ಇಪ್ಪತ್ತ್ನಾಲ್ಕಾಗನೇ ಹತ್ತೊಂಬತ್ತು ಬಂದಿದೆ, ಹತ್ತೊಂಬತ್ತಾಗನೇ ಹದಿನಾಲ್ಕು ಬಂದಿದೆ. ಓಕೆ, ಮೂರು ಹಿಂದ್ಗಡೆ ಎ ಬಿ ಸಿ ಡಿನಲ್ಲಿ ಹಿಂದ್ಗಡೆಯಿಂದ ಐದು ತೊಗೊಂಬಂದ್ರೆ, ಓಕೆ ಐದನ ಡಿಫ್ರೆನ್ಸ್ ತೊಗೊಂಬಂದಿದ್ದಾನೆ ರೀ, ಅಂದ್ರೆ ಅಂದ್ರೆ ಸಿಯಿಂದ ಐದು ಅಕ್ಷರ ಹಿಂದ್ಗಡೆ ಬಂದಿದ್ದಾನೆ. ಓಕೆ, ಸಿಯಿಂದ ಐದು ಅಕ್ಷರ ಹಿಂದ್ಗಡೆ ಬಂದರೆ ಇಪ್ಪತ್ತ್ನಾಲ್ಕನೇ ಅಕ್ಷರ ಯಾವುದು ಬರುತ್ತೆ ರೀ, ಎಕ್ಸ್ ಬರುತ್ತಾ, ಎಕ್ಸನ್ನು ಮತ್ತೆ ಐದು ಅಕ್ಷರ ಹಿಂದ್ಗಡೆ ಬಂದಿದ್ದಾನೆ ರೀ, ಹತ್ತೊಂಬತ್ತು ಬಂದಿದೆ, ಹತ್ತೊಂಬತ್ತನೇ ಅಕ್ಷರ ಯಾವುದು ಬರುತ್ತೆ ರೀ, ಎಸ್ ಬರುತ್ತಾ, ಹತ್ತೊಂಬತ್ತರಲ್ಲಿ ಮತ್ತೆ ಹದಿನಾಲ್ಕು ಬಂದಿದೆ ರೀ, ಹದಿನಾಲ್ಕರಲ್ಲಿ ಮತ್ತೆ ಐದು ಕಳೆದ್ರೆ ಅಷ್ಟೇ ಒಂಬತ್ತು ಬರುತ್ತಾ. ಓಕೆ, ಹದಿನಾಲ್ಕರಲ್ಲಿ ಐದು ಕಳೆದ್ರೆ ಒಂಬತ್ತು. ನೆಕ್ಸ್ಟ್ ನೋಡಿರಿ, ಮೂರು ನಾಲ್ಕು
ಐದು ಆರು ನೆಕ್ಸ್ಟ್ ಏಳನೇ ಅಕ್ಷರ ಬರುತ್ತೆ ಓಕೆ ಏಳನೇ ಅಕ್ಷರ ಬರುತ್ತೆ ಒಂಬತ್ತನೇ ಅಕ್ಷರ ಯಾವುದಾಗುತ್ತೆ ರೀ ಐ ಒಂಬತ್ತು ರೀ ನೆಕ್ಸ್ಟ್ ಏಳನೇ ಅಕ್ಷರ ಯಾವುದು ರೀ ಜಿ ಆಗುತ್ತೆ ಓಕೆ ಒಂಬತ್ತನೇ ಅಕ್ಷರ ಐ ಬರುತ್ತೆ ರೀ ಜಿ ಅನ್ನೋದು ಏಳನೇ ಅಕ್ಷರ ಆಗಿರುತ್ತೆ ಸ್ನೇಹಿತರೆ ಓಕೆ ಸರಿಯಾದ ಆನ್ಸರ್ ಐ ಜಿ ಓಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಸ್ನೇಹಿತರೆ ಐ ಜಿ ಒಂದನೇ ಸರಿಯಾದ ಆನ್ಸರ್ ಸ್ನೇಹಿತರೆ ಆಪ್ಷನ್ ಒನ್ ಓಕೆ ನೆಕ್ಸ್ಟ್ ಹದಿನೈದನೇ ಕ್ವಶನ್ ನೋಡಿರಿ ಈಗ ಇಲ್ಲಿ ನೋಡಿರಿ ಹದಿನೈದನೇ ಕ್ವಶನ್ ಹೆಂಗೆ ಕೇಳಿದಾನೆ ರೀ ನೋಡಿ ಒಂದನೇದಕ್ಕೆ ಎರಡನೇ ಸಂಬಂಧ ಆದ್ರೆ ಮೂರನೇದಕ್ಕೆ ನಾಲ್ಕನೇ ಸಂಬಂಧ ಇರುತ್ತೆ ಸ್ನೇಹಿತರೆ ಓಕೆ ಲೂಡೋ ಅನ್ನೋದು ಡೈಸ್ ಮೇಲೆ ಆಡ್ತಾ ಸ್ನೇಹ ಆಟವನ್ನು ಆಡ್ತಾರೆ ಓಕೆ ಡೈಸಿಂದ ಆಟವನ್ನು ಆಡ್ತಾರೆ ಓಕೆ ಲೂಡೋ ಆಡೋವಾಗ ಡೈಸನ್ನು ಬೇಕು ಸ್ನೇಹಿತರೆ ಆಟ ಆಡೋಕ್ಕೆ ಡೈಸ್ ಬೇಕು ಓಕೆ ಕ್ರಿಕೆಟ್ ಆಡೋಕ್ಕೆ ಏನು ಬೇಕಂದರೆ ಕ್ರಿಕೆಟ್ ಆಡೋಕ್ಕೆ ಬ್ಯಾಟ್ ಅಥವಾ ಬಾಲ್ ಬೇಕು ಸ್ನೇಹಿತರೆ ಓಕೆ ಬ್ಯಾಟ್ ಅಥವಾ ಬಾಲ್ ಬೇಕು ಅವೇನು ಆಪ್ಷನಲ್ಲಿ ಏನು ಕೊಟ್ಟಿದ್ದಾರೆ ನೋಡಿರಿ ಬ್ಯಾಟ್ ಫಾಸ್ಟ್ ಫುಟ್ಬಾಲ್ ಔಟ್ಡೋರ್ ಓಕೆ ಸರಿಯಾದ ಆನ್ಸರ್ ನಮ್ಗೆ ಬ್ಯಾಟ್ ಆಗುತ್ತೆ ಸ್ನೇಹಿತರೆ ಇದಕ್ಕೆ ಸರಿಯಾದ ಆನ್ಸರ್ ಬ್ಯಾಟ್ ಆಗುತ್ತೆ ರೀ ಇದು ಓಕೆ ನೆಕ್ಸ್ಟ್ ಕ್ವಶನ್ ನೋಡಿರಿ ಈಗ ಇಲ್ಲಿ ನೋಡಿರಿ ಹದಿನಾರನೇ ಕ್ವಶನ್ ಹೆಂಗೆ ಕೇಳಿದಾನೆ ರೀ ವಿಚ್ ಟೂ ಸೈನ್ಸ್ ಶುಡ್ ಬಿ ಇಂಟರ್ಚೇಂಜ್ ಟು ಮೇಕ್ ದ ಬಿಲೋ ಇಕ್ವೇಷನ್ ಮ್ಯಾಥಮೆಟಿಕಲಿ ಕರೆಕ್ಟ್ ಓಕೆ ಎರಡು ಸೈನನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಆನ್ಸರ್ ಕರೆಕ್ಟ್ ಬರುತ್ತೆ ಅಂತ ಕೇಳಿದಾನೆ ರೀ ಅವ ತೊಂಬತ್ತಾರು ಇಂಟು ಎಂಟು ಪ್ಲಸ್ ಇಪ್ಪತ್ತೇಳು ಭಾಗಾಕಾರ ಆರು ಮೈನಸ್ ಹನ್ನೆರಡು ಈಕ್ವಲ್ ಟು ನೂರ ಅರವತ್ತೆರಡು ಓಕೆ ಇಲ್ಲಿ ನೋಡ್ರಲ್ಲ ಎರಡು ಸೈನನ್ನು ಇಂಟರ್ಚೇಂಜ್ ಮಾಡಿದಾಗ ಅಂತ ಹೇಳಿದಾನೆ ರೀ ನಾವು ಫಸ್ಟ್ ಒಂದೇ ಹಾಕೋಣ ಈಗ ತೊಂಬತ್ತಾರಕ್ಕೆ ತೊಂಬತ್ತಾರು ಇಂಟು ಎಂಟು ಪ್ಲಸ್ ಇದ್ದಲ್ಲಿ ಮೈನಸ್ ಇಪ್ಪತ್ತೇಳು ಭಾಗಾಕಾರ ಆರು ಮೈನಸ್ ಇದ್ದಲ್ಲಿ ಪ್ಲಸ್ ಹನ್ನೆರಡು ಓಕೆ ಎಂಟು ಆರಲೇ ನಲವತ್ತೆಂಟು ಎಂಟು ಮೊದಲು ಎಪ್ಪತ್ತೆರಡು ನಾಲ್ಕು ಎಪ್ಪತ್ತಾರು ಏಳು ಅರವತ್ತೆಂಟು ಐತೆ ರೀ ಇದು ಮೈನಸ್ ಇಪ್ಪತ್ತೇಳು ಭಾಗಲೇ ಆರು ಅಂದ್ರೆ ಮೂರೆರಡಲೇ ಆರು ಮೂರೊಂಬತ್ತಲೇ ಇಪ್ಪತ್ತೇಳು ಒಂಬತ್ತು ಬೈ ಎರಡು ಆಗುತ್ತೆ ರೀ ಇದು ಅಂದರೆ ಪಾಯಿಂಟ್ನಲ್ಲಿ ಬರುತ್ತೆ ಓಕೆ ಪಾಯಿಂಟ್ನಲ್ಲಿ ಬಂದರೆ ಸರಿಯಾದ ಆನ್ಸರ್ ನೂರ ಅರವತ್ತೆರಡು ಬರಲ್ಲ ಸ್ನೇಹಿತರೆ ಅಂದರೆ ಇದು ಆಗಲ್ಲ ರೀ ಓಕೆ ಇದು ಆಗಲ್ಲ ರೀ ಹಾಗಿದ್ರೆ ಒಂದೇ ಬಿಡೋಣ ಈಗ ನೆಕ್ಸ್ಟ್ ಎರಡನೇ ನೋಡೋಣ ಈಗ ಎರಡನೇ ನೋಡಿರಿ ಏನು ಕೊಟ್ಟಿದ್ದಾನೆ ರೀ ಭಾಗಾಕಾರ ಮತ್ತು ಮೈನಸ್ ತೊಂಬತ್ತಾರು ಇಂಟು ಎಂಟು ನೆಕ್ಸ್ಟ್ ಪ್ಲಸ್ಕ್ಕೆ ಪ್ಲಸ್ ಇಪ್ಪತ್ತೇಳು ಭಾಗಾಕಾರದಿದು ಮೈನಸ್ ಆರು ಮೈನಸ್ ಇದ್ದಲ್ಲಿ ಭಾಗಾಕಾರ ಹನ್ನೆರಡು ಓಕೆ ಇಲ್ಲಿ ನೋಡಿರಿ ಭಾಗಾಕಾರ ಚಿಹ್ನೆ ಬಂದಿದೆ ಅಂತಂದರೆ ಆರು ಭಾಗಲೇ ಹನ್ನೆರಡು ಆಗುತ್ತೆ ರೀ ಆರು ಒಂದಲೇ ಆರು ಎರಡಲೇ ಹನ್ನೆರಡು ಅಂದರೆ ಒನ್ ಬೈ ಟು ಒನ್ ಬೈ ಟು ಅಂದರೆ ಜೀರೋ ಪಾಯಿಂಟ್ ಫೈವ್ ಆಗುತ್ತೆ ಸ್ನೇಹಿತರೆ ಓಕೆ ಜೀರೋ ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಅಂದರೆ ಇಲ್ಲಿ ಗುಣಾಕಾರ ಮಾಡಿದ್ರೆ ಬರಲ್ಲ ಸ್ನೇಹಿತರೆ ಇದು ಇದು ಪಾಯಿಂಟ್ನಲ್ಲಿ ಬರುತ್ತೆ ಆನ್ಸರ್ ಓಕೆ ಪಾಯಿಂಟ್ನಲ್ಲಿ ಆನ್ಸರ್ ಬರಲ್ಲ ಸ್ನೇಹಿತರೆ ಇದಕ್ಕೆ ಇಲ್ಲೇ ಕ್ಯಾನ್ಸಲ್ ಮಾಡಿಬಿಡ್ಬೇಕು ನೀವು ಮುಂದೆ ಮಾಡ್ಕೋತ ಹೋಗ್ಬಾರ್ದು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದಂಗಾಗುತ್ತೆ ಎಕ್ಸಾಮ್ನಲ್ಲಿ ಓಕೆ ನೆಕ್ಸ್ಟ್ ಈಗ ಮೂರನೇ ಮಾಡೋಣ ಈಗ ಓಕೆ ತೊಂಬತ್ತಾರಕ್ಕೆ ತೊಂಬತ್ತಾರು ಇಂಟು ಇದ್ದಲ್ಲಿ ಭಾಗಾಕಾರ ಎಂಟು ಪ್ಲಸ್ಕ್ಕೆ ಪ್ಲಸ್ ಇಪ್ಪತ್ತೇಳಿಗೆ ಇಪ್ಪತ್ತೇಳು ಭಾಗಾಕಾರದಲ್ಲಿ ಇಂಟು ಆರು ಮೈನಸ್ ಹನ್ನೆರಡು ಓಕೆ ನೆಕ್ಸ್ಟ್ ನೋಡ್ರಲ್ಲೇ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ರೀ ಎಂಟು ಒಂದಲೇ ಎಂಟು ಎರಡಲೇ ಅಂದರೆ ಹನ್ನೆರಡು ಎಂಟಲೇ ತೊಂಬತ್ತಾರು ಪ್ಲಸ್ ಏಳು ಆರಲೇ ನಲವತ್ತೆರಡು ಕೈಲ ನಾಲ್ಕು ಆರು ಎರಡಲೇ ಹನ್ನೆರಡು ನಾಲ್ಕು ಹದಿನಾರು ಮೈನಸ್ ಹನ್ನೆರಡು ಸ್ನೇಹಿತರೆ ಅದು ಓಕೆ ಇಲ್ಲಿ ನೋಡಿರಿ ಈ ಪ್ಲಸ್ ಹನ್ನೆರಡು ಈ ಮೈನಸ್ ಹನ್ನೆರಡು ಕ್ಯಾನ್ಸಲ್ ಆದರೆ ಅಷ್ಟೇ ನೂರ ಅರವತ್ತೆರಡು ಉಳಿತದೆ ನಮಗೆ ಓಕೆ ಸರಿಯಾದ ಆನ್ಸರ್ ನೂರ ಅರವತ್ತೆರಡು ಬಂದಿದೆ ನೋಡಿರಿ ಇಲ್ಲಿ ಅಂದರೆ ನಮಗೆ ಸರಿಯಾದ ಆನ್ಸರ್ ಯಾವುದ್ರಿ ಇಂಟು ಮತ್ತು ಭಾಗಾಕಾರ ಆಗುತ್ತೆ ರೀ ಓಕೆ ಇಂಟು ಮತ್ತು ಡಿವೈಡ್ ಭಾಗಾಕಾರ ಓಕೆ ಸರಿಯಾದ ಆನ್ಸರ್ ಸರಿಯಾದ ಆನ್ಸರ್ ಯಾವುದ್ರಿ ಮೂರೇ ಆಗುತ್ತೆ ಸ್ನೇಹಿತರೆ ಅದು ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ ಹದಿನೇಳನೇ ಕ್ವಶನ್ ಇಲ್ಲಿ ನೋಡಿರಿ ಹದಿನೇಳು ಕ್ವಶನ್ ಹೆಂಗೆ ಕೇಳಿದ್ದಾರೆ ನೋಡಿರಿ ಪ್ಲಸ್ ಇದ್ದಿದ್ದು ಇಂಟು ಭಾಗಾಕಾರದಿದ್ದು ಮೈನಸ್ ಮೈನಸ್ ಇದ್ದಿದ್ದು ಪ್ಲಸ್ ಇಂಟು ಇದ್ದಿದ್ದು ಭಾಗಾಕಾರ ಓಕೆ ಇಲ್ಲಿ ನೋಡಿರಿ ಪ್ಲಸ್ ಇದ್ದಿದ್ದು ಏನು ಕೊಟ್ಟಿದ್ದಾನೆ ರೀ ಇಂಟು ನೆಕ್ಸ್ಟ್ ಭಾಗಾಕಾರ ಇದ್ದಿದ್ದನ್ನು ಮೈನಸ್ ಮೈನಸ್ ಇದ್ದಿದ್ದನ್ನು ಪ್ಲಸ್ ನೆಕ್ಸ್ಟ್ ಇಂಟು ಇದ್ದಿದ್ದನ್ನು ಭಾಗಾಕಾರ ಅಂತ ಕೊಟ್ಟಿದ್ದಾನೆ ಓಕೆ ನೆಕ್ಸ್ಟ್ ನೋಡಿರಿ ಹನ್ನೆರಡು ಪ್ಲಸ್ ಐದು ಮೈನಸ್ ಇಪ್ಪತ್ನಾಲ್ಕು ಇಂಟು ಮೂರು ಭಾಗಾಕಾರ ಐದು ಓಕೆ ಹನ್ನೆರಡು ಪ್ಲಸ್ ಇದ್ದಿದ್ದನ್ನು ಏನಾದರೆ ಪ್ಲಸ್ ಇದ್ದಿದ್ದು ಇಂಟು ಆದರೆ ಇಂಟು ಐದು ಮೈನಸ್ ಇದ್ದಿದ್ದನ್ನು ಏನಾದರೆ ಮೈನಸ್ ಇದ್ದಿದ್ದನ್ನು ಪ್ಲಸ್ ಇಪ್ಪತ್ನಾಲ್ಕು ಇಂಟು ಇದ್ದಿದ್ದನ್ನು ಏನಾದರೆ ಇಂಟು ಇದ್ದಿದ್ದ ಭಾಗಾಕಾರ ಮೂರು ಭಾಗಾಕಾರ ಇದ್ದಿದ್ದು ಮೈನಸ್ ಇದೆ ರೀ ಮೈನಸ್ ಐದು ಓಕೆ ಹನ್ನೆರಡು ಐದಲಿ ಅರವತ್ತು ರೀ ಪ್ಲಸ್ ಮೂರು ಎಂಟಲೇ ಇಪ್ಪತ್ನಾಲ್ಕು ಎಂಟು ಆಗುತ್ತೆ ರೀ ಮೈನಸ್ ಐದು ಓಕೆ ನೆಕ್ಸ್ಟ್ ಅರವತ್ತೆಂಟು ಅರವತ್ತು ಪ್ಲಸ್ ಎಂಟು ಅಂದರೆ ಅರವತ್ತೆಂಟು ಮೈನಸ್ ಐದು ಅಂದ್ರೆ ಅರವತ್ತೆಂಟರಲ್ಲಿ ಐದು ಅದರಷ್ಟೇ ಅರವತ್ತ್ಮೂರು ಆಗುತ್ತೆ ಓಕೆ ಸರಿಯಾದ ಆನ್ಸರ್ ಅಷ್ಟೇ ಅರವತ್ತ್ಮೂರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರಿಯಾದ ಆನ್ಸರ
ಮೂರೇ ಸರಿಯಾದ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಓಕೆ ನೆಕ್ಸ್ಟ್ ಕ್ವೆಶನ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ 18ನೇ ಕ್ವೆಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಡೈಸ್ಗಳ ಮೇಲೆ ಕೇಳಿದ್ದಾರೆ ನೋಡ್ರಿ. ಓಕೆ ಡೈಸ್ಗಳ ಮೇಲೆ ಕೇಳಿದಾನ್ರೆ ಟೂ ಡಿಫ್ರೆಂಟ್ ಪೊಸಿಷನ್ ಆಫ್ ದ ಸೇಮ್ ಡೈಸ್ ಆರ್ ಶೋನ್ ಹ್ಯಾವಿಂಗ್ ಕಲರ್ ರೆಡ್ ಬ್ಲೂ ಪಿಂಕ್ ಗ್ರೀನ್ ವೈಟ್ ಆ್ಯಂಡ್ ಬ್ಲ್ಯಾಕ್. ಓಕೆ ನೆಕ್ಸ್ಟ್ ಫೈಂಡ್ ದ ಕಲರ್ ಆನ್ ದ ಫೇಸ್ ಅಪೋಸಿಟ್ ಟು ದ ಫೇಸ್ ಶೋಯಿಂಗ್ ರೆಡ್. ರೆಡ್ ಅದ ಅಪೋಸಿಟ್ ಯಾವ್ದು ಬರುತ್ತೆ ಅಂತ ಕೇಳಿದಾನೆ. ಓಕೆ ಫಸ್ಟ್ ರೆಡ್ ಅಪೋಸಿಟ್ ಏನಾದರೂ ಅವ್ನು ಕೇಳಿದ್ದೀನಿ ಅಂತಂದರೆ ರೆಡ್ ಎಲ್ಲ ನೋಡ್ಬೇಕು ನಾವು ಫಸ್ಟ್. ಓಕೆ ರೆಡ್ ಇಲ್ಲಿ ಕೊಟ್ಟಿದ್ದಾನೆ ರೆಡ್. ಓಕೆ ರೆಡ್ ಇಲ್ಲಿ ಕೊಟ್ಟಿದ್ದಾನೆ ಅಂತಂದರೆ ರೆಡ್ ಅಪೋಸಿಟ್ ಯಾವುದು ನೋಡ್ಬೇಕು. ಈಗ ರೆಡ್ ಅಪೋಸಿಟ್ ಯಾವುದಾದ್ರೆ ಒಂದು ಪಿಂಕ್ ಆದರೆ ಇನ್ನೊಂದು ಬ್ಲೂ. ಅದು ಇಲ್ಲಿ ಇಲ್ಲಿ ಮುಂದಗಡೆ ಇನ್ನೊಂದು ಚಿತ್ರಕ್ಕೆ ಇನ್ನೊಂದು ಚಿತ್ರದಲ್ಲಿ ಪಿಂಕ್ ಬ್ಲೂ ಎಲ್ಲ ಹುಡುಕಾಡಬೇಕು. ಓಕೆ ಪಿಂಕ ಬ್ಲೂ ಇಲ್ಲಿ ಪಿಂಕ್ ಆದರೆ ಇಲ್ಲಿ ಬ್ಲೂ ಆದರೆ. ಓಕೆ ಪಿಂಕ ಬ್ಲೂ ಕೊಟ್ಟಿದ್ದಾನೆ ಅಂತಂದರೆ ರೆಡ್ದ ಅಪೋಸಿಟ್ ರೆಡ್ದ ಅಪೋಸಿಟ್ ರೆಡ್ದ ಅಪೋಸಿಟ್ ಮುಂದಿನ ವೈಟ್ ಆಗಿರುತ್ತೆ ಸ್ನೇಹಿತರೆ ನಮ್ಗೆ ಆನ್ಸರ್. ಓಕೆ ರೆಡ್ದ ಅಪೋಸಿಟ್ ವೈಟ್ ಆನ್ಸರ್ ಆಗಿರುತ್ತೆ. ಓಕೆ ಸರಿಯಾದ ಆನ್ಸರ್ ನಮ್ಗೆ ಯಾವುದ್ರೆ ವೈಟ್ ಆಗಿರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ವೈಟ್. ನಾಲ್ಕನೇ ಸರಿಯಾದ ಉತ್ತರ ಸ್ನೇಹಿತರೆ ವೈಟ್ ಆಗಿರುತ್ತೆ. ಓಕೆ ಓಕೆ ಸ್ನೇಹಿತರೆ ನೆಕ್ಸ್ಟ್ ಕ್ವೆಶನ್ ನೋಡೋಣ ಈಗ. ಓಕೆ ಸ್ನೇಹಿತರೆ ಇಷ್ಟು ಕ್ವೆಶನ್ನ ತೊಗೊಂಡಿದ್ದೇನೆ. ಏನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಬಿಡಿಸಿದ್ದನ್ನು PDF ಅಲ್ಲಿ ಬೇಕಂದರೆ ನನ್ನ ಸಕ್ಸಸ್ ಟು ಬಂದು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ರೀ. ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ ಅಲ್ಲಿ ಇದ್ರ PDF ಫೈಲ್ ಹಾಕಿರ್ತೀನಿ ರೀ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟೊತ್ತು ಬಿಡಿಸಿದ PDF ಫೈಲ್ ಅಲ್ಲಿ ಟೆಲಿಗ್ರಾಮ್ನಲ್ಲಿ ಹಾಕಿರ್ತೀನಿ. ಓಕೆ ಥ್ಯಾಂಕ್ ಯು ಸ್ನೇಹಿತರೆ. ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು.